ಹೆಂಗಿತ್ತು? ಇದು ಯಾಕೆ ಹಾಕೊಂಡಿದ್ದೀನಿ ಅಂದರೆ ಗೊತ್ತಾಗುತ್ತೆ. ಯಾರಾದ್ರು ಲಾಂಗ್ ರೈಡ್ ಮಾಡಿ ಯಾಕೆ ಹಾಕೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ. ಇವನು ಇದಿಟ್ಕೊಂಡಿದ್ದಾನೆ ಒಂದು ಕಾಟನ್ ಎರಡು ನೋಡಿ. ಇಲ್ಲೊಂದು ಎಸ್ಟೇಟ್ ಥರ ಇದೆ ಚಿಕ್ಕದು. ಔಟ್ ಸೈಡು ಮಳೆ ಬರ್ತಾ ಇದೆ ಹಂಗೆ ಟಕ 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 ಅಂತ ನೋಡಿ ಸಖತ್ತಾಗಿದೆ. ನಾವೇನು ಮಾಡ್ತಾ ಇದೀವಿ ಹೇಳಿ ಅಚ್ಚ? ಇರೋದೊಂದು ಜೀವನ, ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವೇನ್ ತಿಂತೀವಿ, ಎಲ್ಲಿ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ. ವೆಲ್ಕಮ್ ಬ್ಯಾಕ್ ಟು ಮುನ್ನಾರ್ ಡೇ 3. ಇನ್ನೂ ಡೆಸ್ಟಿನೇಷನ್ ರೀಚ್ ಆಗಿಲ್ಲ ನಾವು, ಇನ್ನೂ ಹೊರಡ್ಬೇಕು ಇವಾಗ. ಸರಿ ಹಾಂ ಹತ್ರಪ್ಪ. ಚೇಟಾ ಮುಂದವ್ರಪ್ಪ. ನೋಡಿ ಪೆಟ್ರೋಲ್ ಆಲ್ಮೋಸ್ಟ್ ಮುಕ್ಕಾಲು ಟ್ಯಾಂಕ್ ಇದೆ. ಮೈಲೇಜ್ ಚೆನ್ನಾಗಿ ಕೊಡ್ತಾಯಿದೆ ಅಂತ ನೋಡೋಣ ಎಷ್ಟಿದೆ ಅಂತ. 39 ಮೈಲೇಜ್ ಕೊಡ್ತಾಯಿದೆ. 39 ಮೈಲೇಜ್ ಕೊಡ್ತಾಯಿದೆ. ಹೊಡೋಣ ಬೇಗ ಟೈಮ್ ಆಗುತ್ತೆ. ಗೊಬ್ಬರ ಆಗಿದೆಯಲ್ಲ ಹೌದು. ಮತ್ತೆ ಓಕೆ ಅಂದರೆ ಬಿಫೋರ್ ಫಾರೆಸ್ಟ್ ಸೆಂಟರ್ ಇದಕ್ಕಿಂತ ಮುಂಚೆ ಹಾಕ್ಸ್ಕೊಬಿಡೋಣ. ಹೋಣ ಎಲ್ಲಿ ರೋಡು ಫಸ್ಟ್ ಆಗು, ಮುಂದಾಗ ನಂಗೆ ಗೊತ್ತಿಲ್ಲ. ನಾನು ಮತ್ತೆ ಮ್ಯಾಪಲ್ಲಿ ಓಪನ್ ಮಾಡೋಕ್ಕಲ್ಲ. ಆಟೋ ರೈಟ್ ನೋಡ್ರಿ, ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು. ನಮ್ಮದೇ ಹಾಡಿ ಹಂಗೆ ನುಗ್ಗಕ್ಕೆ ಹೋದ್ರೆ ಮೆಟ್ನಲ್ಲಿ ಹೊಡಿತಾರೆ. ಇವ್ನು ಯಾಕೆ ಇಲ್ಲಿ ಬಂದ ಅಂತ ಗೊತ್ತಾಗಿಲ್ಲ. ನೈಟು ರೇಟ್ ಕಾಣಿಸ್ತಾ ಇರಲಿಲ್ಲ. ಇವಾಗ ನೋಡ್ಕೊಬಿಡಿ ಹೆಂಗಿದೆ ಅಂತ ಏರಿಯಾ. ಓಕೆ ನಾವು ಮತ್ತೆ ಸಿಗ್ತೀವಿ ಮುಂದೆ ಎಲ್ಲರೂ ಹೋದ್ಮೇಲೆ. ಓಕೆ ಬಾಯ್. ರೆಕಾರ್ಡ್ ಆಗ್ತಾ ಇದೆ ಹೊಡೆಯಂಬತ್ ನೋಡ್ರಪ್ಪ. ಬೆಳಗ್ಗೆನೇ ಕೇರಳದ ರೋಡು ಮತ್ತು ಅಲ್ಲಿಯ ವೆದರ್ಗಳು ಸಖತ್ತಾಗಿರುತ್ತೆ ಮಾತ್ರ. ಎಲ್ಲ ಮರಗಳು ರೋಡಿಗೆ ಬಾಕೊಂಡಿರುತ್ತೆ, ಆದರೆ ತಲೆ ಮೇಲೆ ಮಾತ್ರ ಬೀಳಲ್ಲ. ಯಾಕಂದರೆ ಅದು ಮಳೆಗಾಲದಲ್ಲಿ ಮಾತ್ರ ಬೀಳ್ಬೋದು, ತಲೆ ಮೇಲೆ ಬೀಳಲ್ಲ, ರೋಡ್ ಮೇಲೆ ಬೀಳುತ್ತೆ. ಕೊಯ್ಕೋಡ್ ಬಂದ್ಬಿಟ್ಟು 28 ಇದೆ. ನೆಕ್ಸ್ಟ್ ತೂತುಕುಡಿ. ಬೈಕ್ ಹೊಡ್ಯಕ್ಕೆ ಮಾತ್ರ ಚಿಂದಿ ಆಗಿರುತ್ತೆ ಗುರು. ಯಾಕಂದ್ರೆ ಎದುರು ಬರೋ ಫುಲ್ ಗಾಡಿಗಳೇ ನೋಡಿ. ಚಿಂದಿ ಅಣ್ಣ ಏನೋ ಮಾಡ್ತಾನೆ ಇವತ್ತು, ಅವನಿಗೆ ತಗೊಂಡೋಗಿ ಇಡ್ತಾನೆ. ಮುಂದೆ ಕಿಶನ್ ಅಣ್ಣ ನೋಡಿ ಅಲ್ಲಿ ಖಾಲಿ ಹಂಗೆ ಕೆಳಗಡೆ ನೇತಾಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಯಾಕಂದ್ರೆ ಆಗಲ್ಲ, ಫುಲ್ಲು ಗೇರ್ ಚೇಂಜ್ ಮಾಡಿ ಬೇಜಾರತ್ತೋಗಿರೋದು. ಯಾರೋ ದೊಡ್ಡ ಮನೆ ಹುಡುಗನೇ ಅನ್ಸುತ್ತೆ ಅವನು ಗುರು. ನೋಡು ಅವ್ನು ಹೋಗ್ತಾ ಇರೋದು, ಭಯನೇ ಇಲ್ಲ. ಅವನ ತಂಟೆಗೆ ಹೋಗಬೇಡಿ ಸಾರ್. ನಾವು ಜಗ್ತಾ ಇರ್ಬೇಕಪ್ಪ, ಇಲ್ಲಾಂದರೆ ಆಗಲ್ಲ ಹೊಡಿಯೋಕ್ಕೆ. ಹಾ ಒಳ್ಳೆ ಸನ್ರೈಸ್ ಸಿಕ್ತಪ್ಪ ಮಾತ್ರ ಅಲ್ಲಿ ಬರ್ತಾ, ಸಾಕಾಗಿರ್ತ. ಹಂಗೆ ರೋಡೆಲ್ಲ ಸುಮಾರು ನೋಡ್ಕೊಂತ ಬಂದ್ವಿ. ಚೆಲುವೆ ನಿನ್ನನ್ನು ಕಣ್ತುಂಬ ನೋಡುವ ತುಂಬಿರಲಿ ಹೊಡೆಯಂಬತ್. ಹಿಂಗೆ ನುಗ್ತಾ ಇರ್ಬೇಕು, ಆ ಕಡೆ ಈ ಕಡೆ ನೋಡ್ತಾ ಇರ್ಬೇಕು, ನುಗ್ತಾ ಇರ್ಬೇಕು. ಓ ಮತ್ತೆ ಸಿಟಿ ಬಂತು ಗುರು, ಮತ್ತೆ ಸಿಟಿ ಬಂತು. ಹಾಂ तुम पुलिस वाला क्यों? पुलिस वाला ಕೇರಳ ಪೊಲೀಸ್ ಮಾತ್ರ ತುಂಬ ಒಳ್ಳೆಯವರಪ್ಪ. ಅವ್ರಾಯ್ತು, ಅವ್ರ ಕೆಲಸ ಆಯಿತು. ಡಿವೈಡರ್ ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತ. ಆ ಕಡೆನೂ ಪಾಸ್ ಆಗ್ಬಿಡ್ಬೋದು, ಈ ಕಡೆನೂ ಬರ್ಬೋದು. ಈ ರೋಡು ಕೊನೆವರೆಗೂ ಹಿಂಗೆ ಇದ್ಬಿಟ್ರೆ ಎಷ್ಟು ಖುಷಿ ಇರ್ತಿತ್ತಲ್ಲ.
ಅದೇನೋ ಅಂತಾರಲ್ಲ, ಏನೋ ಐತಿ ಬಿಡಿ. ಹಿಂದ್ಗಡೆ ಹುಡುಗಿ ಕೂತರೆ ರೋಡೇ ಕಾಣಲ್ಲ ಅನ್ಸುತ್ತೆ ಅವರಿಗೆಲ್ಲ. ಹೇಳ್ಬೇಕು ಅಲ್ಲಿ ಹೋಗ್ತಾರೆ. ಇಲ್ಲಿ ಕಾನ್ಸ್ಟೇಬಲ್ಗೂ ಮತ್ತು SIಗೂ ಎಲ್ಲರಿಗೂ ಒಂದೇ ಥರ ಕ್ಯಾಪು, ನೋ ಭೇದ ಭಾವ. ಸ್ಟಾರ್ಸ್ ಮಾತ್ರ ವೇರಿಯೇಷನ್ ಇರುತ್ತೆ. SIಯು ಅದೇ ಕ್ಯಾಪ್ ಹಾಕೊಂಡಿರ್ತಾನೆ, ಕಾನ್ಸ್ಟೇಬಲು ಅದೇ ಕ್ಯಾಪ್ ಹಾಕೊಂಡಿರ್ತಾನೆ. ಇದು ಯಾವುದೋ ಚಿಕ್ಕ ಸಿಟಿ ನೋಡಿ, ನೋಡೋಕೆ ಒಳ್ಳೆ ಚೆನ್ನಾಗಿದೆ. ಮಧ್ಯೆ ಮಧ್ಯೆ ಅಡಿಕೆ ಕಂಬ ಹೋಗ್ಬಿಟ್ಟು ಟ್ಯೂಬ್ಲೈಟ್ ಕಟ್ಟಿದ್ದಾರೆ ಅಂದರೆ ಏನೋ ಹಬ್ಬ ಏನೋ ಆಗಿದೆ. ಓ ಓ ಓ ಭಾರಿ ತಂದ್ರೆ ಅವ್ನು ಹಿಂದೆ ಎದ್ಬಿಟ್ರೆ ಟಕ್ ಅಂತ ನಮ್ಮ ಬ್ರೇಕ್ ಎಲ್ಲ, ಅವನು ನನ್ನ ಬ್ರೇಕ್ ಟೆಸ್ಟ್ ಮಾಡ್ತಾ ಇದ್ದಾನೆ ಅವನು. ಇಟ್ಸ್ ವರ್ಕಿಂಗ್ ಕಂಡೀಷನ್ ಆರ್ ನಾಟ್ ಅಂತ. ಇಲ್ಲಿ ಮಾತ್ರ ಕಾರ್ನರಿಂಗ್ ಮಾಡೋಕೆ ಮಾತ್ರ ಸಖತ್ತಾಗಿರುತ್ತೆ. ಅಣ್ಣ ದೇವರು, ಅಷ್ಟು ದೊಡ್ಡ ರೋಡ್ ಇದೆ, ಇಲ್ಲಿ ಬರ್ತೀಯಲ್ಲೋ, ಅಷ್ಟು ದೊಡ್ಡ ರೋಡ್ ಇದೆ ಮರ, ಅವನು ಈ ಕಡೆ ಬರ್ತಾನಲ್ಲ ಅವನು. ಮತ್ತಲೇ ಗುಜಾಡ್ ಅಲ್ಲಿ ಕಿಶನ್ ಹೋದ, ದನ ಕಾಯಂ ಇದ್ದಂಗದ. ನೀವು ತಿನ್ನಿಸ್ತೀನಿ ನೋಡಿ ನಿನಗೆ ಮಣ್ಣು. ಕಿಶನ್ ಕಣ್ಮರೆಯಾದ, ಹೊರಟೆ ಹೋದೆನು. ಕೇರಳದಲ್ಲಿ ಪೆಟ್ರೋಲ್ ಹಾಕಿಲ್ಲ, ಹಾಕೊಬೇಕು ಪೆಟ್ರೋಲು. ನೋಡ್ರಪ್ಪ, ಇನ್ಸ್ಟಾಗ್ರಾಮಲ್ಲೆಲ್ಲ ಇದು ಫಾಲೋ ಮಾಡ್ರಪ್ಪ, ಯಾಕೆ ಸುಮ್ಮನೆ ಕೂತಿದ್ದೀರಾ? ಕೇರಳ ಮಾತ್ರ ಬೈಕಿಗೆ ತೊಗೊಂಬರ್ತೀನಿ ಅಂತ ಬೆಂಗಳೂರಿಂದ ಮೈಸೂರಿಂದ ಬರೋದಾದ್ರೆ ಆರಾಮಾಗಿ ಬಂದುಬಿಡಿ, ತಲೆನೇ ಕೆಡಿಸ್ಕೋಬೇಡಿ. ಅದು ಬಿಟ್ಟು ನೀವು ಆ ಕಡೆ ನಮ್ಮ ಉತ್ತರ ಕನ್ನಡ ಕಡೆಯಿಂದ ಮೇಲ್ಗಡೆ ನಾರ್ತಿಂದ ಎಲ್ಲ ಬರ್ತೀನಿ ಅಂದರೆ, ನಾರ್ತ್ ಮೀನ್ಸ್ ಕರ್ನಾಟಕ ನಾರ್ತ್ ಕಡೆಯಿಂದ ಬರ್ತೀನಿ ಅಂದರೆ ನನ್ನ ಪ್ರಕಾರ ಬೈಕ್ ರೈಡ್ಸ್ ಬೇಡ ಬೇಡ ಬೇಡ. ಯಾಕಂದರೆ ನಮಗೇನೆ ಇದು ಇವಾಗ ನಿನ್ನೆ ನೈಟೆಲ್ಲ ಅನ್ನಿಸ್ತಾ ಇತ್ತು, ಯಾಕಪ್ಪ ಇನ್ನೂ 300 ಕಿಲೋಮೀಟರ್ ಹೊಡಿಬೇಕಾ ಅಂತ. ಕರೆಕ್ಟ್ ಅದು, ಯಾಕಂದರೆ 300 ಕಿಲೋಮೀಟರ್ ಹೊಡೆಯೋದು ಮ್ಯಾಟ್ರ್ ಆಗಲ್ಲ, ಬಟ್ ರೋಡ್ ಮ್ಯಾಟ್ರ್ ಆಗುತ್ತೆ. ಸಿಂಗಲ್ ರೋಡು, ರೋಡ್ ಸೂಪರ್ ಆಗಿರುತ್ತೆ. ಸಿಂಗಲ್ ರೋಡು, ತುಂಬಾ ಟ್ರಾಫಿಕ್ಕು. ಸಿಟಿ ಎಂಟ್ರ್ ಆದ್ವಿ ಅಂದರೆ ಮುಗ್ದೋಯ್ತು, ಫುಲ್ ಎಲ್ಲ ಕಡೆನೂ ಅದೇ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ಇಲ್ಲಿ ಸಿಟಿ ಎಷ್ಟು ಚೆನ್ನಾಗಿ ಡೆವಲಪ್ ಆಗಿದೆ ಅಂದರೆ ಎಲ್ಲನೂ ಸಿಗುತ್ತೆ. ಇವಾಗ ಒಂದೊಂದು ಶಾಪ್ಸ್ ಅಂತೂ ನೋಡೋಕ್ಕಾಗಲ್ಲ, ಅಷ್ಟು ಸಖತ್ತಾಗಿ ಮಾಡಿರ್ತಾರೆ, 2 ಕಣ್ಣು ಸಾಲಲ್ಲ ಅಂತ. ಏನಿಲ್ಲ ಅವ್ರದ್ದು ಲೈಕ್ ಬಿಸ್ನೆಸ್ ಮ್ಯಾನ್ ಹೆಂಗೆ ಅಂದರೆ, ಅವರು ದುಬೈಗೆ ಹೋಗಿ ವರ್ಕ್ ಮಾಡಿಬಿಟ್ಟು ಅಲ್ಲಿ ದುಡ್ಡು ಮಾಡ್ಕೊಂಬಂದಿರ್ತಾರ. ಇಲ್ಲಿ ಬಂದುಬಿಟ್ಟು ಒಳ್ಳೆ ಮಾರ್ಕೆಟು ಅದು ಇದು ಅಕೌಂಟ್ ಇಟ್ಬಿಡ್ತಾರೆ. ಅಲ್ಲಿ ಮುಂದೆ ಹೋಗ್ತಾರೋ ಸ್ವಿಫ್ಟ್ ಅವನು ತುಂಬ ತೊಂದರೆ ಕೊಡ್ತಾ ಇದ್ದಾನೆ. रुको ज़रा ಸಬರ್ ಕರೋ, ರುಕೋ ज़रा ಇರು. ನಾನೀಗ ಮದುವೆ ಮಾಡಿಸ್ತೀನಿ ನಾನು ಇವತ್ತು. ಸೈಡ್ ಯಾರು ಬಿಡಬೇಕು, ಅವನಾರು ಸೈಡ್ ಆಗಬೇಕು. ಐ ಡೋಂಟ್ ನೋ. ಕಿಶನ ಬಾರೋ ಗುರು, ನಂಗೆ ರೋಡ್ ಗೊತ್ತಿಲ್ಲ. ಓ ರೈಟ್, ಸ್ಟ್ರೈಟಾ? ಸ್ಟ್ರೈಟ್ ಎಲ್ಲರೂ ಹೋಗ್ತಾ ಇದ್ದಾರಲ್ಲ. ಅಯ್ಯೋ ತಗಲಾಕೊಂಡೆ, ಸರಿಯಾಗಿ ತಗಲಾಕೊಂಡೆ. ಹೋಗು ಗುರು. ಅಣ್ಣ ದೇವರು, ಅವ್ನು ಹಿಂದ್ಗಡೆ ಸ್ವಿಫ್ಟ್ ಅವ್ನು ಕುನ್ನಿಗೆ ಥರ ನೋಡ್ತಾ ಇದ್ದಾನೆ. ನಾನು ದೇವೋ ನಿಂದೆ ಅವಳಿ ಇವತ್ತು ನಮ್ಮ ದಾರಿ ತೋರುಕ. ಮುಂದೆ ಚೆನ್ನಾಗಿರೋ ಪ್ಲೇಸ್ ಸಿಕ್ಕರೆ ಮತ್ತೆ ವಿಡಿಯೋ ಮಾಡ್ತೀನಿ. ಓಹೋ ಹೋ, ಆಟೋವಾಲ ನೋಡಿದ್ರ ಜಸ್ಟ್ ಮಿಸ್ಸು. ಅಣ್ಣ ಏನಿಂದು ಏನಂತ ಒಂದು ಅಲ್ಲಿ ಮುಂದೆ ಸಿಗ್ತೀನಿ ಬಿಡಿ. ನೋಡಪ್ಪ, ಇಲ್ಲೇ ನಾವು ಇವಾಗ ತಿಂದ್ವಿ ಚಿಕ್ಕ ಹೋಟೆಲಲ್ಲಿ. ಇವು 3 ಜನ ಪಟ್ಟು ತಿನ್ಬೇಕು, ಕೇರಳ ಸ್ಪೆಷಲ್ ಪಟ್ಟು ಅಂತ. ಸೇಮ್ ಇಡ್ಲಿ ಥರನೇ ಇರುತ್ತೆ, ಅದನ್ನು ಹುಡಿ ಮಾಡ್ಕೊಂಡು ತಿಂತಾರೆ. ನಾನು ದೋಸೆ ತೊಗೊಂಡೆ, ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು ಪಟ್ಟು. ಮತ್ತು ಟೀ ಮಾತ್ರ ಕೇಳಂಗೆ ಇಲ್ಲ ಬಿಡಿ. ಹೋಗ್ಬೇಕು, 1 kg ಟೀ ಪೌಡ್ರ್ ತೊಗೊಂಡು ಹೋಗಾರೆ, ಸಾಕತ್ತಾಗಿತ್ತು. ಬಟ್ ಅವ್ರು ಮಾಡೋ ಸ್ವಲ್ಪ ಚೇಂಜಸ್ ಇರುತ್ತೆ. ಕೇರಳ ಗೌರ್ಮೆಂಟ್ ಬಸ್ ನೋಡಿ ಹೋಗಿದ್ದು. ರೋಡ್ ನೋಡಿ, ರೋಡು ತಿಂದು
ಇವಾಗ ನಾವು ಕ್ಯಾಲಿಕಟ್ಟಲ್ಲಿ ಇದ್ದೀವಿ, ನಮ್ಮ ವಾಸ್ಕೋಡಿ ಗಾಮನ ಆಗಮನ ಆಗಿದ್ದ ಜಿಲ್ಲೆಗೇನೆ. ಇವಾಗ ನೆಕ್ಸ್ಟ್ ಹೋಗೋದು ತ್ರಿಶೂರ್ ಹತ್ರ ಹೋಗ್ಬೇಕು. ಹೇಳೋಣ, ತ್ರಿಶೂರ 95 ಕಿಲೋಮೀಟ್ರು. ಅಲ್ಲಿಂದ ಇದೆಷ್ಟು ಹಂಗಾರೆ ಮುನ್ನಾರು ತ್ರಿಶೂರಿಂದ? ಅಲ್ಲಿಂದ ಕೊಚ್ಚಿಗೆ ನಾವು ಇದಕ್ಕೆ ಹೋಗೋದಿಲ್ಲ, ಕೊಚ್ಚಿಗೆ ಹೋಗೋದು. ಇವಾಗ ನೋಡಿ ಕೇರಳದಲ್ಲಿ ಪೆಟ್ರೋಲ್ ಹಾಕ್ತಾ ಇದ್ದೀನಿ. ಪವರ್ ಪೆಟ್ರೋಲ್ ಬಂದ್ಬಿಟ್ಟು 116.85, ನಾರ್ಮಲ್ ಪೆಟ್ರೋಲ್ ಬಂದ್ಬಿಟ್ಟು 112. ನಾರ್ಮಲ್ಲಾ ಫುಲ್ ಟ್ಯಾಂಕ್ ಇದರ. ಹೆಂಗಿತ್ತು? ಇದು ಯಾಕೆ ಹಾಕೊಂಡಿದ್ದೀನಿ ಅಂದರೆ ಗೊತ್ತಾಗುತ್ತೆ, ಯಾರಾದ್ರು ಲಾಂಗ್ ರೈಡ್ ಮಾಡಿ ಯಾಕೆ ಹಾಕೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ. ಇವನು ಇದಿಟ್ಕೊಂಡಿದ್ದಾನೆ, ಒಂದು ಕಾಟನ್ ರಟ್ ಇಟ್ಕೊಂಡಿದ್ದಾನೆ. ಇಲ್ಲಿ ಅಂಕಲ್ ಅಂಗಡಿಲಿ ಏನು ಕುಡ್ದಿರೋದು, ಏನೋ ಜ್ಯೂಸ್ ಮಾಡಿಕೊಟ್ಟಿದ್ರು. ಸಿಗೋಣ. ಓಕೆ ಬಾಯ್. ನನ್ನ ಗ್ಲೌಸ್ಗಳೆಲ್ಲ ಇಲ್ಲಿ ಇಟ್ಟಿದ್ದೀನಿ. ನಾನು ಎಷ್ಟೊತ್ತು ಹಿಂದ್ಗಡೆ ಕುತ್ಕೊಂಡಿದ್ದೆ, ರೆಸ್ಟ್ ಮಾಡ್ತಾಯಿದ್ದೆ. ಇವಾಗ ಮತ್ತೆ ಬ್ಯಾಕ್ ಟು ರೈಡಿಂಗು. ಬಾ ಅಣ್ಣನಿಗೆ ಫುಲ್ಲು ನಾಳೆ ಈ ಮರಗಟ್ಟು ಏನಾದರೂ ಇಂಜೆಕ್ಷನ್ ಇದ್ರೆ ಕುತ್ಕೊಂಡ್ಬಿಡೋದು. ಸಾಲ ಗುರು, ಮುನ್ನಾರು ಟ್ರಿಪ್ ಅಂದರೆ ನಾನು ಕಡಿಮೆನಾ? ನಾನು ಅದಕ್ಕೆ ನೋಡಿ ಇವಾಗ ಎಲೆ ಇಟ್ಕೊಂಡು ಎಲೆ ಮೇಲೆ ಕೂತ್ಕೊಳ್ತೀನಿ. ನೋ ಮಿಟ್ಸ್ ಫೈನ್. ಅಂದರೆ ಸ್ವಲ್ಪ ಹೀಟು ಡೆಸಿಪೇಟ್ ಆಗುತ್ತೆ. ಹೀಟ್ ಸಿಂಕ್ ಮೆಕ್ಯಾನಿಸಮ್ ಗೊತ್ತಿದ್ರೆ ಗೊತ್ತಾಗ್ತಿತ್ತು. ಫುಲ್ ಟ್ಯಾಂಕ್ ಮಾಡಿರೋದು, ಫುಲ್ ಟ್ಯಾಂಕೇ ಇದೆ. ಮೈಲೇಜ್ 39.9. ಓಕೆ, ವೆಯ್ಟ್ ಹಾಕ್ಕೊತೀನಿ. ನಮ್ಮನೆ ಹಾಂ, ಹತ್ತಕ್ಕೆ ಯಾಕೋ ಹಿಂದೆ ಮುಂದೆ ಮಾಡ್ತೀಯಾ? ಹತ್ತೋ ಯಪ್ಪ, ನನ್ನೇ ಬೀಳಿಸ್ತಾನೆ ನಾನು. ಏನೇ ಹೇಳಿ ಕೇರಳ ಅಂತೂ ಇತಾಲ್ ಪತಾಲ್. ನಾನು ನಿಮ್ಮ ಪ್ಲೇಸ್ನ ಇವತ್ತು ನೈಟಿಂದ ಅಂದರೆ ನೆಕ್ಸ್ಟ್ ವೀಡಿಯೋಯಿಂದ ತೋರ್ಸೋಕ್ಕೆ ಶುರು ಮಾಡ್ತಾ ಇರ್ತೀನಿ. ಇದು ರೈಡ್ ವೀಡಿಯೋನ ಎಂಜಾಯ್ ಮಾಡಬೇಕಷ್ಟೇ. ನಾವು ಏನೇನು ಮಾಡಿದ್ವಿ, ಅಪ್ ಟು ರೀಚ್ ಆಗೋವಾಗ ಏನೇನು ಮಾಡಿದ್ದೀವಿ ಎಲ್ಲ ನೋಡಬೇಕು. ಆಲ್ರೆಡಿ ಹೋಟೆಲ್ ಬುಕ್ ಆಗಿದೆ 2 ಡೇಸ್ಗೆ. ಇವಾಗ ಅಲ್ಲಿ ಹೋಗಿ ಸ್ಟೇ ಮಾಡ್ತಾ ಇರೋದಷ್ಟೇ. ಮಧ್ಯಾಹ್ನದ ಊಟಕ್ಕೆ ಇಲ್ಲಿ ಮೇನ್ ರೋಡಲ್ಲೇ ನಿಲ್ಸಿದ್ದೀವಿ. ಅದು ಹೋಟೆಲ್ ನೇಮ್ ಏನೋ ದೇವರಾಣೆ ಓದೋಕ್ಕೆ ಬರೋಲ್ಲ. ಹೋಟೆಲ್ 7 ಸ್ಪೈಸಸ್ ಅಂತ ಇದೆ. ಇಲ್ಲಿ ಬಂದು ನಿಲ್ಸಿದ್ದೀವಿ. ಗಾಡಿ ಅಂತೂ ನೋಡೋಕ್ಕಾಗ್ತಾಯಿಲ್ಲ. ನಮ್ಮದೊಂದು 150 ಕಿಲೋಮೀಟರ್ ಸಮಥಿಂಗ್ ಇದೆ. 150 140 ಸಮಥಿಂಗ್ ಇದೆ. 140 ಹೊಡೆದ್ರೆ ಮುನ್ನಾರ್ ರೂಮ್ಗೆ. ನೆಕ್ಸ್ಟ್ ರೋಡಲ್ಲಿ ನೋಡೋಣ. ಮಧ್ಯಾಹ್ನ ಊಟ ಇಲ್ಲೆಲ್ಲ ಊಟ ಚೆನ್ನಾಗಿ ಸಿಗುತ್ತೆ. ಊಟ ಕಡಿಮೆ ರೇಟಿಗೆ ಸಿಗುತ್ತೆ. ಇನ್ನೆಲ್ಲ 400 ರುಪೀಸ್ಗೆ ಏನೋ ಸಿಕ್ಕಿತ್ತು ಒಂದೊಂದು ಊಟ 100 ರುಪೀಸು. ಇಲ್ಲಿ ನೋಡೋಣ ಎಷ್ಟಾಗುತ್ತೆ. ಓಕೆ,
ನೋಡಿ ಇಲ್ಲೊಂದು ಎಸ್ಟೇಟ್ ಥರ ಇದೆ ಚಿಕ್ಕದು. ಔಟ್ ಸೈಡು ಮಳೆ ಬರ್ತಾ ಇದೆ ಹಂಗೆ ಟಕ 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 ಅಂತ ನೋಡಿ ಸಖತ್ತಾಗಿದೆ. ನಾವೇನು ಮಾಡ್ತಾ ಇದೀವಿ ಹೇಳಿ ಅಜ್ಜ? ಎಕ್ಸ್ಪೀರಿಯನ್ಸ್ ಸೂಪರ್. ನೀನು ಚೆನ್ನಾಗಿದೆ ನೋಡಿ ಗುಡುಕ್ತಾ ಇದೆ ಟೆಂಡರ್. ಸರ್ ಅಲ್ಲೇನು ಮಾಡ್ತಾರೆ ಇಲ್ಲಿ ನೋಡಿ. Experience. ಮತ್ತೆ ಆಮೇಲೆ ಮತ್ತೆ ತೋರಿಸ್ತೀನಿ. ಮಳೆ ಮಾತ್ರ ಹೆಲ್ದಿ ಸಖತ್ ಜಳ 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 ಅಂತ ಕುಡಿತಾ ಇದೆ. ಆಮೇಲೆ ರೋಡಲ್ಲಿ ಮಾತ್ರ ತೋರಿಸ್ತೀನಿ, ಸಖತ್ತಾಗಿರುತ್ತೆ ವ್ಯೂ ಮಾತ್ರ ಚಿಂದಿ. ಆಹಾ ಹಾ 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 ನೋಡ್ರಪ್ಪ ನೋಡಿ, ಮಳೆ ಬೇರೆ ಶುರು ಆಯಿತು. ಏನು ಕೇಳ್ತಾರ? ರೋಡ್ ನೋಡಿ ಮಾತಾಡಿ. ಇವಾಗ ಒಂಥರ ಟ್ರಿಪ್ ಇವಾಗ ಬಂದಿರೋದಕ್ಕೂ ಇವಾಗ ಒಂಥರ ಖುಷಿ ಆಗ್ತಾ ಇದೆ. ವೈಸರೆಲ್ಲ ಏನಕ್ಕೆ ಆಡ್ತಾನೆ ಇಲ್ಲ ಗುರು, ಸೈಕು. ವಾವ್, ಹಲೋ ಕೇಶವ, ಏಕೆ ಹೆಂಗಿದೆ ಹಾವಳಿ ವಾವ್, ಇಷ್ಟೊತ್ತಕ್ಕ ಶಕೆ ಆಗ್ತೈತಿ. ಈಗ ಚಳಿ ನಡುಗ್ತಾ ಇದೀನಿ ಟಕ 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 ಅಂತ. ಒಂದೊಂದು ಮನೇನು ಏನು ಕೇಳ್ತೀರಾ, ಅರಮನೆ. ಸೈಕ್ ಎಕ್ಸ್ಪೀರಿಯನ್ಸ್. ಇಲ್ಲಿ ಯಾವಾಗ ಮಳೆ ಬರುತ್ತೆ, ಯಾವಾಗ ಫಾಗ್ ಬರುತ್ತೆ ಒಂದು ಗೊತ್ತಾಗಲ್ಲ ಮಾತ್ರ. ಎಷ್ಟು ಟ್ರಿಪ್ಪಿಗೆಲ್ಲ ಎಷ್ಟು ಜನ ಬರ್ತಾರೆ ಗೊತ್ತಾ ಇಲ್ಲಿ, ಎಕ್ಸ್ಪೆಷಲಿ ಕಪಲ್ಸು. ಕೇಳೋದೇ ಬೇಡ ಅಂತೀನಿ. ಈ ವಿಂಟರ್ ಸೀಸನಲ್ಲಂತೂ ಆಹಾ, ನಮ್ಮ ಹುಡುಗರೆಲ್ಲ ಆಲ್ರೆಡಿ ಇವಾಗ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಹನಿಮೂನಿಗೆ ಇಲ್ಲೇ ಅಂತ. ಹುಡುಗರೆಲ್ಲ ಫಿಕ್ಸ್ ಅಲ್ಲ ಬಾಬಾ? ಏನಿಲ್ಲ, ಸಿಂಪಲ್ಲು. ಕೊಚ್ಚಿ ಅಥವಾ ಕಣ್ಣೂರು ಏರ್ಪೋರ್ಟಿಗೆ ಬರ್ತಾರೆ ಫ್ಲೈಟಲ್ಲಿ, ಆಮೇಲೆ ಇಲ್ಲಿ ಬರ್ತಾರೆ. ಕೇಳ್ತೀರಾ ಸ್ವರ್ಗ ಸುಖ. ನೋಡಿ ಮುಂದೆ ಕಪಲ್ಸು ಈ ಮಳೆಯಲ್ಲಿ. ಏನು ಕೇಳ್ತೀರಾ, ಬಿಸಿ ಟೀ ಕುಡ್ಕೊಂಡು. ನೆಕ್ಸ್ಟ್ ಏಪ್ರಿಲಲ್ಲಿ ಮಳೆ ಕೇಳ್ತೀರಾ? ಅಲ್ಲಿ ನೋಡಿ ಆ ಕಡೆ ಫಾಗ್ ಹೆಂಗೆ ಹೇಳ್ತಾ ಇದೆ. ವಾ ಲೇ, ಏನೋ ಇದು ಅಣ್ಣ. ಇದು ಆಕ್ಚುಲಿ ಚೆನ್ನಾಗಿರೋದು ಮುನಾರ್. ನಿಜವಾಗ್ಲೂ ಕೇರಳ ಯಾರು ಬರೋಕ್ಕಾಗಲ್ವೋ ತಪ್ಪದೆ ಈ ವಿಡಿಯೋನೆಲ್ಲ ಶೇರ್ ಮಾಡಿ ದಯವಿಟ್ಟು. ಅಂದರೆ ಲೈಕ್ ಏಜ್ ಆದವರು ಯಾರಾದರೂ ಇರ್ತಾರಲ್ಲ ಮುನ್ನಾರ್ ನೋಡೋಕ್ಕಾಗದಿರೋರು, ನಮ್ಮ ವಿಡಿಯೋ ಲಿಂಕ್ ಎಲ್ಲ ಶೇರ್ ಮಾಡಿ. ಎಲ್ಲ ಆರಾಮ್ ಮನೆಯಲ್ಲೇ ಕೂತ್ಕೊಂಡು ನೋಡ್ಬೋದು, ಟಿ ವಿಲಿ ಹಾಕೊಂಡು ನೋಡ್ಬೋದು. 4K ಇಟ್ಕೊಂಡು ನೋಡಿದರೆ ಚಿಂದಿಯಾಗಿರುತ್ತೆ. ನಾನು ಕ್ಯಾಮ್ರಾ ಬ್ಯಾಗಲ್ಲಿ ಹಾಕಿಟ್ಟವನು ಮತ್ತೆ ರಿಟರ್ನ್ ತೊಗೊಂಡಪ್ಪ, ವಿಡಿಯೋ ಶೂಟ್ ಮಾಡೋಣ ಮತ್ತು ತೋರಿಸೋಣ ನಮ್ಮವರಿಗೆಲ್ಲ ಅಂತ. ಆಲ್ರೆಡಿ ಕೋಲ್ಡ್ ಆಗಿದೆ, ಇವಾಗ ಮತ್ತೆ ಮೂಗು ಒಂಥರ ಬ್ಲಾಕ್ ಆದಂಗೆ ಆಗ್ತಾಯಿದೆ ಇಲ್ಲಿ ಕೋಲ್ಡಿಗೆ, ಚಳಿಗೆ. ಚಿತ್ತಾಲ್ ಪತ್ತಾಲು ಜೀವನವೇ ಚಿತ್ತಾಲ್ ಪತ್ತಾಲು. ಅಜ್ಜನ್ ಡೈಲಿ ಸ್ವರ್ಗ ಇಲ್ಲಿ ಅಲ್ಲ ಏನಜ್ಜ, ಡೈಲಿ ಸ್ವರ್ಗ. ನೋಡಲಿ ರೋಡ್ ನೋಡು. ಚಳಿ ಆಗ್ತಾ ಇದೆಯಲ್ಲ. ಯಾರಾದರೂ ಆಗಲಿ ಬೈಕ್ ರೈಡ್ ಬರಬೇಕಾದ್ರೆ ಸೇಫಾಗಿ ಬನ್ನಿ, ಸೂಪರ್ ಆಗಿರುತ್ತೆ ಮಾತ್ರ. ನೀವು ಕಾರಲ್ಲಿ ಬಂದರೂ ಅಷ್ಟು ಎಂಜಾಯ್ಮೆಂಟ್ ಸಿಗಲ್ಲ, ಬಸ್ಸಲ್ಲಿ ಬಂದರೂ ಸಿಗಲ್ಲ. ನೀವು ಬೈಕಲ್ಲಿ ಬಂದರೆ ಆ ಖುಷಿನೇ ಬೇರೆ. ಅದ್ರಲ್ಲಿ ಬೇರೆ ಇವಾಗ ಲೈಟಾಗಿ ಒಂಥರ ಮಳೆ. ನಿನ್ನ ಸ್ನೇಹ ನಿನ್ನ ಪ್ರೇಮ ಸನ್ಮಾರ್ಗ ನೀನೆ ಎಂದಿಗೂ.
ಲೇ ಇಳ್ಕೊಂಬಿಟ್ಟು ಡಾನ್ಸ್ ಮಾಡೋಣ ಅನಿಸ್ತಾ ಇದೆಯೋ ಎದುರುಗಡೆ ಹೋಗಿ ಆ ನಮ್ಗೆ ಒಳ್ಳೆ ಮಾನ್ಸೂನಲ್ಲಿ ಬಂದಂಗೆ ಆಯ್ತಲ್ಲ. ನಾವು ರಿಯಲಿ ಈ ಸಮ್ಮರಲ್ಲಿ ಪ್ಲ್ಯಾನ್ ಮಾಡೋದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಬಿಕಾಸ್ ಅಂದರೆ ಇವಾಗ ಮಳೆ ಇರಲ್ಲ, ಫುಲ್ ಸೆಕೆ ಇರುತ್ತೆ ಅಂತ. ಇವಾಗ ಬಂದು ನೋಡ್ತೀವಿ, ಯಾಕಾದರೂ ಆವಾಗ ಬರದೆ ಇವಾಗ ಬಂದಿದ್ದೀವಿ ಅನಿಸ್ತಾ ಇದೆ. ಚಿಂದಿ ಚಿಂದಿ ಚಿಂದಿ. ಇವಾಗ ನಾವು ಜಸ್ಟ್ ಸ್ಟಾರ್ಟಿಂಗ್ ಆಫ್ ದ ಮುನ್ನಾರಲ್ಲಿದ್ದೀವಿ. ಇನ್ನು ಮುಂದೆ ಹೋಗ್ಬಿಟ್ರೆ ಏನು ಕೇಳ್ತೀರಾ? ಅಲ್ಲೆಲ್ಲ ನೋಡಿ ಫಾಗ್ ಹೆಂಗೆ ಹೇಳ್ತಾ ಇದೆ, ದಗ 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 ಅಂತ. ಸ್ಟ್ರೇಟ್ ಹೋದರೆ ಶಬರಿಮಲೆ ಹೋಗ್ತೀವಿ ತಾನೆ? ಯಾಕೋ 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 ಓಡೋದೆ? ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವ ಕಲರ್ ಬೇಕು? ಕಲರ್ ಕಲರ್ ವಾಟ್ ಕಲರ್? ನಾವು 4 ಜನ ಫಿಕ್ಸ್ ಆಗ್ಬಿಟ್ಟಿದ್ದೀವಿ ಇವಾಗ. ಯಾಕೆ ಅಂತ ನಿಮಗೆ ಗೊತ್ತಾಗಿರುತ್ತೆ. 4 ಜನ ಫಿಕ್ಸ್ ಆಗ್ಬಿಟ್ಟಿದ್ದೀವಿ. ಹಾಂ, ನಿಮಗೆ ಹಿಂದಿನ ಎಪಿಸೋಡ್ ನೋಡಿದರೆ ಗೊತ್ತಿರುತ್ತೆ ಬಿಹೈಂಡ್ ದ ರೀಸನ್. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗಿ ನೋಡ್ಕೊಂಬನ್ನಿ. ಇದೇ ಥರದ ಹೆಚ್ಚಿನ ಲಾಗ್ಸ್ಗಳಿಗೆ, ಅಂದರೆ ನಾವು ಯಾವ ಥರ ವೀಡಿಯೋ ಮಾಡಬೇಕು ಅಂತ ನೀವು ನಮಗೆ ತಿಳಿಸ್ಬೋದು. ಇನ್ಸ್ಟಾಗ್ರಾಮ್ನಲ್ಲಿ ಮಹೇಶ್ ನಾಮದಾರಿ ಅಂತಲೂ ಟೈಪ್ ಮಾಡಿ, ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅಲ್ಲೋಗಿ ನಾನು ಕನೆಕ್ಟ್ ಮಾಡಿ. ಆಲ್ವೇಸ್ ಸಿಗ್ತೀನಿ ಯಾವಾಗ್ಲೂ. ಮುನ್ನಾರ್ ಸೀರೀಸ್ ಚಿಂದಿಯಾಗಿರುತ್ತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ, ಎಂಜಾಯ್ ಮಾಡ್ಕೊಳ್ಳಿ. ನೋಡೋ ಗುರು, ನಾನು ಮುಂದೆ ಎಲ್ಲರೂ ಬೈಕ್ ನಿಲ್ಲಿಸ್ತೀನಿ, ಒಂದು ಸ್ಟೆಪ್ ಹಾಕಬಿಡೋಣ. ಅಲ್ಲಿ ನೋಡು, ಅಲ್ಲಿ ನಿಲ್ಸೋ ಬೈಕು. ನನ್ನ ಹತ್ರ ತಡೆಯೋಕ್ಕಾಯ್ತಾ ಇಲ್ಲ ಗುರು, ಈ ಸಂತೋಷನ ನನ್ನ ಹತ್ರ ತಡೆಯೋಕ್ಕಾಯ್ತಾ ಇಲ್ಲ ಗುರು. ಆಹಾ, ನಿನ್ನ ಸ್ನೇಹ ನನ್ನ ಪ್ರೇಮ ಸನ್ಮಾರ್ಗ ನೀನೆ. ನಾನು ನಿಂತ್ಕೊಂಡ್ಬಿಟ್ಟಿದ್ದೀನಿ ಖುಷಿಗೆ. ನಿನ್ನ ಸ್ನೇಹ ನನ್ನ ಪ್ರೇಮ ಸನ್ಮಾರ್ಗ ನೀನೆ. ವೆಹಿಕಲ್ ಬರ್ತಾ ಇದೆಯಾ? ಲೇ ಅವನು ಹಾಂ ಕಳ್ಚೋಯ್ತಾ? ಆಹಾ, ಮೈಕ್ ಏನು ಬೇಕಾದ್ರೂ ಆಗಲಿ ಗುರು, ನನಗೆ ಫೀಲ್ ಮಾಡ್ತಾ ಇದ್ದೀನಿ. ಯು ಸೇ ದಟ್ ಮನಿ ಕೆನಾಟ್ ಬೈ ಹ್ಯಾಪಿನೆಸ್, ಹಬೀಬಿ ಕಮ್ ಟು ಮುನಾ. ನನಗಂತೂ ಯಾವುದೋ ಇದಕ್ಕೆ ಬಂದಂಗೆ ಅನಿಸ್ತಾ ಇದೆಯಪ್ಪ, ಹೊಸ ಪಕ್ಕ ಸೇಮ್. ಚಿತ್ತಾಲ್ ಪತ್ತಾಲು ಏನೋ ಆಗಿದೆ ಅಲ್ಲಿ, ಏನೋ ಇದೆ ಅಲ್ಲಿ. ಡೈ ಯಾಕೆ ಹೊಡಿತಾರೆ ಇವಾಗ? ಇಂಥ ಪ್ಲೇಸಿಗೆ ಬಂದು ಡೈ ಹೊಡಿತಾರ ಅಲ್ಲಿ, ಇಂಥ ಪ್ಲೇಸಿಗೆ ಬಂದು ಇದನ್ನ ಏನೋ. ಓಹೋ ಹೋ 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 ಹೋ. ನೀವು ಕಂಟೆಂಟ್ಗಿಂತ ನೀವು ಜಸ್ಟ್ ಇದು ರೋಡ್ ನೋಡ್ರಪ್ಪ, ರೋಡು, ಈಗ ಕಡೆ ನೇಚರು. ಲೇ ಹೋಗು ಗುರು, ನೀನು ಈಗ ಬೇಕಾದ್ರೆ ಓಟೇಕಲ್ಲ, ಏನು ಬೇಕಾದ್ರೆ ಮಾಡ್ಕೊಂಡು ಹೋಗೋ. ನಾನು ನಿಧಾನನೇ ಬರೋದು ಇವತ್ತು. ಇಂಥ ಸ್ವರ್ಗ ಬಿಟ್ಬಿಟ್ಟು ನಾನು ಇದಕ್ಕೆ ಬರ್ತೀನಿ. ಕ ಚಡ ನನ್ನ ಮಕ್ಕಳ ಹೋಗ್ರಲೇ ಹೋಗಿ. ಈ ವಿಡಿಯೋ ನಮ್ಮ ಮಂಜು ನಾಯ್ಕ ನೋಡ್ತಾ ಇರ್ತಾನೆ, ಕಲ್ಲಿ ಮಂಜು ನಾಯ್ಕ್. ನೋಡಲೇ ಹೆಂಗೆ, ನಿನ್ನೆ ಏನೋ ಹೇಳ್ತಾ ಇದ್ದೆ. ನಿನ್ನೆ ಅಂದರೆ ನೀನು ನನಗೆ ಕಾಲ್ ಮಾಡಿದಾಗ ಹೇಳ್ತಾ ಇದ್ದೀಯಲ್ಲ, ನಾವು ಹೋಯ್ತೀವಿ ಮಚ್ಚ ಅಂತ. ಈ ಸೀಸನಲ್ಲಿ ಬಾ ಮಗ, ಸಖತ್ ಎಂಜಾಯ್ ಮಾಡ್ತೀಯ. ಆ್ಯಂಡ್ ಐ ಮಿಸ್ ಯು ಗುರು ಒನ್ಸ್ ಅಗೇನ್. ರೆಕಾರ್ಡ್ ಆಗ್ತಾ ಇದೆಯಾ? ರೆಕಾರ್ಡ್ ಹಾಂ, ಕ್ಲೋಸ್ ಮಾಡ್ತೀನಿ. ಲೇ ಬನ್ರೋ, ಲೇ ಹೊಡಿಯೋದು ಮ್ಯಾಟ್ರ್ ಆಗಲ್ಲ ಗುರು, ಮುಂದೆ ನೋಡು ಮ್ಯಾಟ್ರು. ದಿವು ಚಿತಾಲ್ ಪತಾಲ್. ಯಾರ್ಯಾರಿಗೆ ಬ್ಯಾಕ್ ಎಲ್ಲ ಉರಿತಾ ಇತ್ತೋ ಇವಾಗ ಎಲ್ಲ ಕಡೆ. ಹಾಂ ಚಿತ್ತಾಲ್ ಪತ್ತಾಲು ರೋಡ್ ನೋಡ್ರಲ್ಲಿ. ಬಾವಾ ಲಾಡು ಬಂದು ಬಾಯಿಗೆ ಬಿತ್ತ. ಅಬೀಬಿ ಚಳಿ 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 ಚಳಿ.
ಕಿಶನ, ನಿಮ್ಮ ಮನೇಲಿ ಈ ವರ್ಷನೇ ಮದುವೆ ಮಾಡಕ್ಕೆ ಹೇಳು. ನಿಮ್ಮ ಮನೇಲಿ